हाई हेलो फ्रेंड्स नमस्कार नहीं नोड़ता हल्दी आईद हाल नोड़क चानल फ्रेंड्स नम हल आईद हाल नोड़क चानल स्वागत सुस्वागत फ्रेंड्स उद्योग महिता बंद है कर्नाटक सरकार इतनी मैसूर जिला आस्पत्र नेमका अर्जी करे इलेु हे खाली मत यार अल्लाई एजुकेशन ऐनो सैलरी यहाँ रीतिर अल्लाई मोदी हे वयोमति अर्जी शुल्क संपूर्ण हेतनी यह वीडियोली वीडियो स्किपे को महिता इशारे लाइक शेयर निम्ब अन कमेंटी होसबर यार नम चल नोड़ता नम चल सब्सक्रेबे पकदलीरतकन मे ना अपलोड प्रतियो वीडियो निम्हे नोटिफिकेशन बर्तवे सी एस बे जॉब बैंक सरकार इतने महिता कूड़ा दुरीत है। ओके फ्रेंड्स नीरवे इनफार्मेशन नोट फ्रेंड्स कर्नाटक सरकार मैसूर जिले आफी वेबसाइट आगे इलेक् बुद्धि इवग नीरवे ना महिता हो नोट फ्रेंड्स इन विवर को क्ली पेज ओपन आगे इले फ्रेंड इले प्रकटन को नेमकाति अंत इले क्ली नेमकाति टैब ओपन आगे नेमकाति नोड़बू राष्ट्रीय आरोग्य मिशन अंत को इले क्ली करेक्टू अप्लाई को डेट को आम नेर इनफार्मेशन को नोटिफिकेशन महिता को संस्थे सरपंट जिला आरोग्य कुटुंब कल्याण सोसाइटी मैसूर आगे DHFWS नेमकाति मैसूर इले हेवर यह रीति आगे मोदी वैद्यक अधिकारी स्टाफ नर्स इन अनेक बेरे बेरे हे खाली को हूँ 77 हे खाली संबल बंद 12,303 रूपये 1 लाख वे सैलरी इतने प्रति तिंगू आम उद्योग स्थल मैसूर आगे अर्जी सलो आनल आगे उद्योग वेबसाइट बनू मैसूर .NIC.IN इत आफील वेबसाइट आगे इन अर्जी सलबूद आगे हे विवर नोड़े पोस्ट हेसर पोस्ट संख्य को वैद्य रोगशास्त्र हे खाली आयुष डाक्टर वो हे वैद्यक अधिकारी वो हे खाली वैद्यक अधिकारी RBSK वो हे खाली नेत्र सहायक वो हे वैद्यक अधिकारी 11 हे NCDL आमेल वैद्यक अधिकारी ICU DHU 20 हे खाली वैद्यक अधिकारी क्लिनिक 4 हे खाली भौत चिकित्सक वो हे खाली आस्ट्रोमेट्रिस्ट वो हे खाली स्टाफ नर्स 12 हे खाली स्टाफ नर्स MPH 6 हे खाली स्टाफ नर्स मकल आरोग्य 2 हे खाली आमले स्टाफ नर्स NUHM 4 हे खाली आमले लैब टेक्नीशियन हे हे खाली प्राथमिक आरोग्य अधिकारी 2 हे खाली आरोग्य तपासणा अधिकारी 5 हे खाली जिला कार्यक्रम संयोजक 1 हे खाली कन्सल्ट मेडिसिन 1 हे खाली आमले तंत्रज्ञान 1 हे खाली प्रयोगालय तंत्रज्ञ 1 हे खाली यह रीति ओटे 77 हे खाली को इन हे शैक्षणिक अर्हते अरे मैसूर अधिकृत सूचना प्रकार अभ्यर्थियों 10वीं तरगति 12वीं तरगति JNM ANM डिप्लोमा पदवी BSc BAMS BUMS BHMS BNYS MBBS पास स्नातकोत्तर पदवी पास हे अर्जी सलोक इले पोस्ट अर्हते को आया पोस्ट संबंध पट्टा एजुकेशन बेरे बेरे वैद्यशास्त्र सॉरी वैद्य रोगशास्त्र हे MBBS पास आयुष डाक्टर हे BAMS आमले BUMS BHMS BNYS वैद्यक अधिकारी MBBS आगे नेत्र सहायक हे आल्टोमेट्रिक डिप्लोमा वैद्यक अधिकारी MBBS पास वैद्यक अधिकारी हे पीरोथेरपी पदवी यह रीति बेरे बेरे हे इले 12वीं तरगति नोड़ लैब टेक्नीशियन हे स्टेटमेंट माइक्रोसॉफ्ट 12वीं तरगति MLT डिप्लोमा को प्राथमिक आरोग्य अधिकारी ANM पास आरोग्य तपासणा अधिकारी हे 10वीं तरगति पास आमले जिला कार्यक्रम संयोजक BSc नर्सिंग MBBS BDS भौतिक चिकित्सा पदवी पास कन्सल्ट मेडिसिन MBBS MD मेडिसिन अनस्थीसिया रेडियोलॉजी स्नातकोत्तर पदवी पास आमले डिप्लोमा इन ऑपरेशन को प्रयोग तंत्रज्ञ 12वीं तरगति MLT डिप्लोमा पास रीति एजुकेशन को इन सैलरी 50,000 रूपये 25,000 25,000 45,000 13,000 46,000 यह रीति आया हे संबंध पटे बेरे बेरे सैलरी आगे अद्वान नोटिफिकेशन नोड़को यहाँ रीति है अंत इतना सैलरी आगे इन वयमित बंदू 38,023 कनिष्ठ 18 वर्ष आगे गरिष्ठ 60 वर्ष आगे को
ಇಲ್ಲಿ ಪೋಸ್ಟ್ಗಳ ಹೆಸರು ಮತ್ತು ವಯೋಮಿತಿ ಕೊಟ್ಟಿದ್ದಾರೆ. ವೈದ್ಯರ ವಯಸ್ಸು 60 ವರ್ಷ, ಆಮೇಲೆ 45 ವರ್ಷ, 50 ವರ್ಷ, 40 ವರ್ಷ, ಈ ರೀತಿ ವಯೋಮಿತಿ ಬೇರೆ ಬೇರೆ ಆಗಿರುತ್ತದೆ. ಹುದ್ದೆಗೆ ಅನುಗುಣವಾಗಿ ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾರೆ ಅಂತ ನೋಡ್ಕೊಂಡು ಅರ್ಜಿ ಸಲ್ಲಿಸಬೇಕು. ಇಲ್ಲಿ ಆರೋಗ್ಯ ತಪಾಸಣೆ ಅಧಿಕಾರಿ 18 ರಿಂದ 35 ಕೊಟ್ಟಿದ್ದಾರೆ. ಈ ರೀತಿ ಹುದ್ದೆಗಳಾಗಿರುತ್ತೆ. ಇನ್ನು ಇಲ್ಲಿ ಶುಲ್ಕ ಬಂದುಬಿಟ್ಟು ಯಾವುದೇ ರೀತಿ ಅರ್ಜಿ ಶುಲ್ಕ ಇರೋದಿಲ್ಲ, ನೀವು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಇರ್ತವೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಹಾಗೆ ಅರ್ಜಿಯನ್ನು ಯಾರು ಸಲ್ಲಿಸಬೇಕು ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ನಾನು 30 ವರ್ಷ ಯಾವ ರೀತಿ ಇದೆ ಅಂತ. ಇನ್ನು ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ ಈ ರೀತಿಯಾಗಿರುತ್ತದೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 23/8/2023 ಆರಂಭ ಆಗಿದೆ. ಕೊನೆ ದಿನಾಂಕ 31/8/2023 ಆಗಿರ್ತದೆ. ನಿಶುಲ್ಕ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿರುತ್ತದೆ. ನೋಡಿ ಫ್ರೆಂಡ್ಸ್, ಇದು ಆಫ್ಟರ್ ಅಂತ ನೋಟಿಫಿಕೇಶನ್ ಆಗಿರ್ತದೆ. ಆಗಲೇ ಹೇಳಿದ ಎಲ್ಲ ಮಾಹಿತಿ ಇದರಲ್ಲಿದೆ. ಸುಮಾರು 6 ಪೇಜ್ PDF ಇದೆ. ಇದರ ಲಿಂಕಲ್ಲಿ ಕೂಡ ಕೊಟ್ಟಿದ್ದೀನಿ, ಚೆಕ್ಔಟ್ ಮಾಡ್ಕೋಬೋದು. ಇವಾಗ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸ್ಬೇಕು ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಅಪ್ಲಿಕೇಶನ್ ಫಾರ್ ದಿ ವೇರಿಯಸ್ ಪೋಸ್ಟ್ ಕಾಂಟ್ರಾಕ್ಟ್ ಬೇಸ್ ಅಂತ ಕೊಟ್ಟಿದ್ದಾರೆ. ಡಿಸ್ಟ್ರಿಕ್ಟ್ ಹೆಲ್ತ್ ಡಿಪಾರ್ಟ್ಮೆಂಟ್ ಕರ್ನಾಟಕ ಸ್ಟೇಟ್ ಅಂತ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರೆ ಓದ್ಕೊಳ್ಳಿ ಅದನ್ನು. ಆಮೇಲೆ ಇಲ್ಲಿ ನೇಮ್ ಆಫ್ ಡಿಸ್ಟ್ರಿಕ್ ಕೊಟ್ಟಿದ್ದಾರೆ. ಇಲ್ಲಿ ಆಟೋಮೆಟಿಕ್ಕಾಗಿ ಅದು ಮೈಸೂರು ಅಂತ ಬಂದಿರುತ್ತೆ, ಟಿಕ್ ಮಾಡ್ಬೇಕು. ಆಮೇಲೆ ಇಲ್ಲಿ ಪ್ರೋಗ್ರಾಮನ್ನು ಕೊಟ್ಟಿದ್ದಾರೆ, ನೀವು ಯಾವ್ದು ಬೇಕಾ ತಗೋಗುತ್ತೆ, ಜನರಲ್ ಅಂತ ಹೋಗುತ್ತೆ ಎಕ್ಸಾಂಪಲ್ ಇವಾಗ. ಆಮೇಲೆ ಇಲ್ಲಿ ಪೋಸ್ಟ್ ಅಪ್ಲೈ, ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತೀನಿ ಅಂತ ಕೇಳುತ್ತೆ. ಇಲ್ಲಿ ಸ್ಟಾಫ್ ನರ್ಸ್ ಅಂತ ಹಾಕಿದ್ದೀನಿ. ಆಮೇಲೆ ಅಪ್ಲಿಕೇಶನ್ ನೇಮ್ ಹಾಕ್ಬೇಕಾಗತ್ತೆ, ಫಾದರ್ ಅಥವಾ ಹಸ್ಬೆಂಡ್ ನೇಮು, ಜೆಂಡರು ಮೇಲಿದ್ರ ಮೇಲೆ ಇದು ಫಿಮೇಲ್ ಎಷ್ಟೇ ಕೊಟ್ಟಿದ್ದಾರೆ ಅವರು ಫಿಮೇಲ್ ಎಷ್ಟು ಹಾಕ್ಬೇಕಾಗತ್ತೆ. ಅದನ್ನು ಡೇಟ್ ಆಫ್ ಬರ್ತ್ ನೀವು SLC ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ, ಡೇಟ್ ಆಫ್ ಬರ್ತ್ ಹಾಕಬೇಕು. ಆಮೇಲೆ ಮೊಬೈಲ್ ನಂಬರು, ಇಮೇಲ್ ID, ಸ್ಟೇಟ್ ನೇಮು, ಇದು ಯಾವ ನಿಮ್ಮ ನಮ್ಮ ಕರ್ನಾಟಕ ಬರೋದಿಲ್ಲ, ಕರ್ನಾಟಕ ಹಾಕಬೇಕಾಗತ್ತೆ. ಆಮೇಲೆ ಇಲ್ಲಿ ಅಡ್ರೆಸ್ಸನ್ನು ಯಾವ ಡಿಸ್ಟ್ರಿಕ್ಟ್ ಬರುತ್ತೋ ತೊಗೊಂಡು ಚೂಸ್ ಮಾಡಿ ನಿಮ್ಮ ಪೋಸ್ಟಲ್ ಅಡ್ರೆಸ್ಸನ್ನು ಹಾಕಬೇಕಾಗತ್ತೆ. ಇಲ್ಲಿ ಅದೇ ವಿಲೇಜ್ ತಾಲೂಕು ಈ ರೀತಿ ಬರುತ್ತೆ, ಪಿನ್ ಕೋಡ್ ಹಾಕಬೇಕು. ಆಮೇಲೆ ಎಜುಕೇಷನ್ ಕ್ವಶನ್ ಕೊಟ್ಟಿದ್ದಾರೆ, ಇಲ್ಲಿ ಪ್ಲೀಸ್ ಸೆಲೆಕ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ GNM ಆಗಿದೆ ಅಥವಾ BSc ನರ್ಸಿಂಗ್ ಆಗಿದೆ ಕೇಳಿದ್ದಾರೆ. ಯಾರೋ ಒಂದು ತೊಗೊಂಡು ಇಲ್ಲಿ ಮಾರ್ಕ್ಸ್ ಇದ್ರೆ ಮಾರ್ಕ್ಸ್ CGPA ಹಾಕಬೇಕಾಗತ್ತೆ. ಮಾರ್ಕ್ಸ್ ಇದ್ರೆ ನಿಮ್ಮ ಮ್ಯಾಕ್ಸಿಮಮ್ ಮಾರ್ಕ್ಸು, ಅಪ್ಡೇಟ್ ಮಾರ್ಕ್ಸು, ಪರ್ಸೆಂಟೇಜ್ ಆಟೋಮೆಟಿಕ್ಕಾಗಿ ಬರುತ್ತೆ, ಇದನ್ನು ಫಿಲ್ಅಪ್ ಮಾಡಬೇಕಾಗತ್ತೆ. ಆಮೇಲೆ ಸರ್ಟಿಫೈಡ್ ಆ್ಯಂಡ್ ಅದರ್ ಡೀಟೇಲ್ಸ್ ಹೇಳಿದ್ದಾರೆ. ಡಿಡ್ ಯು ರಿಜಿಸ್ಟರ್ ಯುವರ್ ಸೆಲ್ಫ್ ಕರ್ನಾಟಕ ನರ್ಸಿಂಗ್ ಅಂತ ಕೇಳಿದ್ರೆ, ಕರ್ನಾಟಕದಲ್ಲಿ ನರ್ಸಿಂಗ್ ಮಾಡಿದ್ರೆ ಎಸ್ ಅಂತ ಹಾಕಿ ಅಥವಾ ಬೇರೆ ಕಡೆ ಮಾಡಿದ್ರೆ ನೋ ಅಂತ ಹಾಕಬೇಕಾಗತ್ತೆ. ಡೂ ಯಾವ ವರ್ಕಿಂಗ್ ನಾಲೆಜ್ ಅವ್ರ ಕಂಪ್ಯೂಟರ್ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ರೆ ಎಸ್ ಅಂತ ಹಾಕಿ ತೊನ್ನು ಅಂತ ಹಾಕ್ಬೋದು. ಇದು ಎಸ್ ಅಂತ ಹಾಕಬೇಕಾಗತ್ತೆ, ಎರಡನ್ನು ಹಾಕಿ ತೊನ್ನು ಅಂತ ಹಾಕಿ. ಆಮೇಲೆ ಕೆಳಗಡೆ ಡಿಕ್ಲರೇಷನ್ ಬರುತ್ತೆ, ಇಲ್ಲಿ ಅಗ್ರಿ ಅಂತ ಕ್ಲಿಕ್ ಮಾಡಿ ಇಲ್ಲಿ ಕಾಂತಿಕಂದ ಕ್ಯಾಪ್ಚರ್ ಓಡನ್ನು ಈ ಬಾಕ್ಸಲ್ಲಿ ಹಾಕಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಮಾಡಿದ್ರೆ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಈ ರೀತಿ ಯಾವುದೇ ರೀತಿ ಪೇಜ್ ಇರೋದ್ರಲ್ಲಿ ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಗುತ್ತಿಗೆ ಆಧಾರದ ಮೇಲೆ ಇರತಕ್ಕಂಥ ನೇಮಕಾತಿ ಆಗಿರ್ತದೆ, ಇಂಟ್ರೆಸ್ಟ್ ಇದ್ರೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಜೈ ಹಿಂದ್, ಜೈ ಕರ್ನಾಟಕ.